ನಿನ್ನಿಂದ ಅಪ್ಪು ಅವರು ಹೀರೋ ಹೋಗ್ಬೋದ್ರ ಅವ್ರು ಉದ್ದೋಗ ಹೀರಪ್ಪ ನಿನ್ನಿಂದ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಸ್ಬೇಕಾಗಿರ್ಲಿಲ್ಲ. ಶಿವಣ್ಣನಿಂದ ನಿನ್ಗೆ ಒಳ್ಳೇದಾಯ್ತು. ಯಾರಿಂದ ಯಾರು ಬರೋದಲ್ಲ ಕಣಲೇ. ಅಪ್ಪು ಬಾಸ್ನ ಬೆಳ್ಸಕ್ಕೆ ಉಳ್ಸಕ್ಕೆ ಅಂತ ಅಭಿಮಾನಿ ಜೋರುಗಳಿದ್ರು. ಪುಟ್ಟಾಳ ಅರವಿಂದ ಹುಚ್ಚ ಅರೆ ಹುಚ್ಚ ಶಂಡ ನಪಪ್ಸುಕ ಕಾಯ್ತಾ ಇರೋ ಮಗನೇ ನಿನ್ಗೈತೆ. ಇದು ಕೊನೆ ಎಚ್ಚರಿಕೆ. ಆದಷ್ಟು ನಿನ್ನ ಹತ್ರ ಏನ್ ದಾಖಲೆ ಇದೆ, ನಿನ್ಗೆ ಅನ್ಯಾಯ ಆಗಿರುತ್ತೆ. ಅಪ್ಪು ಬಾಸ್ಗೆ ಆಗಿರ್ಬೋದು, ಮತ್ತೊಬ್ಬ ಮಗದೊಬ್ಬ ಯಾವ್ದೋ ಹೀರೋಗಳಿಂದ ಅನ್ಯಾಯ ಆಗಿದೆ, ಅದು ದಾಖಲೆ ಸಮೇತ ನೀನ್ ಬರ್ಬೇಕು. ಇಲ್ಲ ಮುಂದಿನ ದಿನದಲ್ಲಿ ನಿನ್ಗೆ ಐತೆ ಕಣ ಮಾರಿಯಪ್ಪ. ಅರೆ ಹುಚ್ಚ ಶ್ರೀನಿವಾಸ್, ಕನಕಪುರ ಶ್ರೀನಿವಾಸ್, ನಿನ್ ಕೊನೆ ಎಚ್ಚರಿಕೆ ಇದೆ. ಆಮೇಲೆ ಇನ್ನೊಂದು ನಿನ್ ಮಾತು ಕೇಳಿ ನನಗೆ ನಗು ಬರ್ತಾ ಇದೆ. ಏನ್ ಹೇಳಿದ್ಯಾ ಗುಬ್ಬಾಳ್, ನಿನ್ನಿಂದ ಅಪ್ಪು ಅವರು ಹೀರೋ ಬರೋಮುದ್ರ ಅವ್ರು ಉದ್ದೋಗ ಹೀರೋಪಣ 10 ವಯಸ್ಸಿಗೆ ನ್ಯಾಷನಲ್ ಅವಾರ್ಡ್ ತಗೊಂಡಂತವ್ರು. ನಿನ್ನಿಂದ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಸ್ಬೇಕಾಗಿರ್ಲಿಲ್ಲ. ಅರ್ಥ ಆಯ್ತಾ? ಶಿವಣ್ಣನಿಂದ ನಿನ್ಗೆ ಒಳ್ಳೇದಾಯ್ತು. ಅರ್ಥ ಆಯ್ತಾ? ನೀನು ಅದನ್ನ ಅರ್ಥ ಮಾಡ್ಕೋ. ಒಬ್ಬ ಪ್ರೊಡ್ಯೂಸರ್ಗೆ ಏನ್ ಕೊಡ್ಬೇಕು, ಗೌರವ ಕೊಟ್ಟು ನಿನ್ ಕಾಲ್ ಶೀಟ್ ಕೊಟ್ಟು ನಿನ್ ಚಿತ್ರ ಮಾಡ್ಕೊಟ್ಟಿ ನಿನ್ಗೇನ್ಗೆ ಒಬ್ಬ ಪ್ರೊಡ್ಯೂಸರ್ಗಳಿಗೆ ನಮ್ಮ ಅಣ್ಣವ್ರು ಹೇಳ್ದಂಗೆ ಅನ್ನದಾತರು ಅಂತ ಬೆಲೆ ಕೊಟ್ಟಿದ್ದಾರೆ. ಅದರಿಂದ ಪೂರಿ ಜಗನ್ನಾಥ್ ಬಂದ್ರು, ಮತ್ತೊಬ್ರು ಬಂದ್ರು, ಮೌದಂದ್ ಬಂದ್ರು ಅಂದ್ರೆ ಹೇಳ್ತಾ ಅಲ್ವಾ, ಯಾರಿಂದ ಯಾರು ಬರೋದಲ್ಲ ಕಣಲೇ. ಅರ್ಥ ಮಾಡ್ಕೋ. ಅಪ್ಪು ಬಾಸ್ನ ಬೆಳ್ಸಕ್ಕೆ ಉಳ್ಸಕ್ಕೆ ಅಂತ ಅಭಿಮಾನಿ ಜೋರುಗಳಿದ್ರು. ಅವ್ರು ಮುಖ್ಯವಾಗಿ ಅಣ್ಣವರ ಮಗ ಆಗಿದ್ರು. ಅವ್ರ ಟ್ಯಾಲೆಂಟ್ ಅಲ್ಲಿ ಮುಂದೆ ಬಂದಂತಹ ಅದ್ಭುತವಾದ ನಟ ಅಣ್ಣವರಾಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಅವ್ರ ಮೊಮ್ಮಕ್ಕಳಾಗಿರ್ಬೋದು, ಅವ್ರ ಟ್ಯಾಲೆಂಟ್ ಎಲ್ಲ ಮುಂದೆ ಬರ್ತಾ ಇದಾರೆ. ಯಾರಿಂದ ಯಾರು ಮುಂದೆ ತರಕ್ಕಾಗಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳೋ. ಪುಟ್ಟಾಳ ಅರವಿಂದ ಹುಚ್ಚ, ಆದಷ್ಟು ಬೇಗ ನೀನು ಟ್ರೀಟ್ಮೆಂಟ್ ತಗೊಂಡು ಸರಿಗೋಗು. ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ಈಗ ಒಬ್ಬ ಇದೇ ತರನೇ ಹುಚ್ಚ ವೆಂಕಟ್ ಜಗಲಾಡ್ತಾ ಇದ್ದ, ಅರ್ಧಂಬರ್ಧ ಬೆರ್ದಂಗೆ ಮೆಂಟ್ಲಾಗಿ ಏನಾಗಿ ಈಗ ಬೀದಿ ಪಾಲ್ ಆಗ್ಬಿಟ್ಟಿದ್ದಾರೆ. ಆತರ ನೀನೊಂದು ಬೀದಿ ಪಾಲ್ ಆಗ್ಬಿಡ್ತೀಯಾ. ಇರೋದು ಅಷ್ಟೇ ಇಷ್ಟ ಉಳಿಸ್ಕೋ. ಹಣಕಾಸು ಆಗಿರ್ಬೋದು, ಮಾನ ಮರ್ಯಾದೆ ಆಗಿರ್ಬೋದು ಉಳಿಸ್ಕೊ ಅಂತ ಹೇಳಕ್ಕೆ ಇಷ್ಟ ಬೀಳ್ತೀನಿ. ಯಾವ್ದೇ ಹೀರೋಗಳ ಬಗ್ಗೆ ಮಾತಾಡಕ್ ಮುಂಚೆ ಯೋಚನೆ ಮಾಡು. ಅದು ಅಪ್ಪು ಬಾಸ್ ಬಗ್ಗೆ. ಹುಚ್ಚ ಫಸ್ಟು ನಿಂದೇನೈತೆ ಅದ್ ನೋಡ್ಕೋ. ಅರ್ಥ ಆಯ್ತಾ? ಇದೇ ಕೊನೆ ಲಾಸ್ಟ್. ನಿನ್ನ ಹತ್ರ ಏನ್ ದಾಖಲೆ ಇದೆ ದಾಖಲೆ ಸಮೇತ ಬರ್ಬೇಕು. ಇಲ್ಲ ರಾಜವಂಶ ಅಭಿಮಾನಿಗಳನ್ನ ಏನು ಅಂತ ನಿನಗೆ ತೋರ್ಸಕ್ಕೆ ಕಾಯ್ತಾ ಇರೋ ಮಗನೇ ನಿನ್ಗೈತೆ. ಅರೆ ಹುಚ್ಚ ಶಂಡ ನಪಪ್ಸುಕ ಕನಕಪುರ ಶ್ರೀನಿವಾಸ್.